ಒಂದು ಹಳ್ಳಿಯಲ್ಲಿ ಕೊಕ್ಕರೆಯೊಂದು ಆಲದ ಮರದಲ್ಲಿ ವಾಸವಾಗಿತ್ತು. ಅದೇ ಮರದ ಹತ್ರ ಇದ್ದ ಒಂದು ದೊಡ್ಡ ಕೊಳದಲ್ಲಿ ತುಂಬಾ ಮೀನುಗಳಿದ್ವು. ಹೀಗಾಗಿ ಹೆಚ್ಚು ಕಷ್ಟ ಇಲ್ಲದೆ ಕೊಕ್ಕರೆಗೆ ಪುಷ್ಕಳವಾದ ಊಟ ಸಿಗ್ತಾ ಇತ್ತು. ವಯಸ್ಸಾಗ್ತಾ ಆಗ್ತಾ ಕೊಕ್ಕರೆಗೆ ಮೀನು ಹಿಡಿಯೋ ಸಾಮರ್ಥ್ಯ ಕಡಿಮೆ ಆಗ್ತಾ ಹೋಯ್ತು. ಇದರಿಂದಾಗಿ ಆಹಾರವಿಲ್ಲದೆ ಬಳಲ್ತಾ ಅದು ತುಂಬಾ ಸಣ್ಣ ಆಗೋಯ್ತು. ನಾನು ಬದುಕುಳಿಬೇಕು ಅಂತಂದ್ರೆ ಏನಾದ್ರೂ ಉಪಾಯ ಮಾಡ್ಲೇಬೇಕು. ಮಾರನೇ ದಿನ ಎಂದಿನಂತೆ ಕೊಳದ ಬಳಿ ಹೋಯ್ತು. ಆದ್ರೆ ಈ ಸಲ ಮೀನು ಹಿಡಿಯೋಕೆ ಪ್ರಯತ್ನಿಸೋ ಬದಲು ಸಪ್ಪೆ ಮುಖ ಹಾಕೊಂಡು ನಿಂತ್ಕೊಳ್ತು. ಅಲ್ಲೇ ಹತ್ತಿರದಲ್ಲಿ ವಾಸವಾಗಿದ್ದ ಒಂದು ಏಡಿ, ಅಯ್ಯ ನೀವು ಇವತ್ತು ತುಂಬಾ ದುಃಖದಲ್ಲಿರೋ ಹಾಗೆ ಕಾಣ್ತಿದೆ, ಏನಾಯ್ತು ಅಂತ ಕೇಳ್ತು. ಅದಕ್ಕೆ ಕೊಕ್ಕರೆ, ಈ ಕೊಳನ ಮುಚ್ಚೋಕೆ ಈ ಹಳ್ಳಿಯವರು ಯೋಚಿಸ್ತಿದ್ದಾರೆ ಅಂತ ಗೊತ್ತಾಯ್ತು. ಹಾಗೇನಾದ್ರೂ ಆದ್ರೆ ಇದ್ರೊಳಗಡೆ ಇರೋ ಮೀನೆಲ್ಲ ಸತ್ತು ಹೋಗ್ತಾವಲ್ಲ ಅಂತ ನಂಗೆ ಚಿಂತೆ. ಹೀಗೆ ಆದ್ರೆ ಆಹಾರಕ್ಕೋಸ್ಕರ ನಾನು ಮತ್ತೊಂದು ಕೊಳನ ನೋಡ್ಕೋಬೇಕಾಗತ್ತೋ ಏನೋ ಅಂತ ಹೇಳ್ತು. ಏಡಿ ಈ ಸುದ್ದಿನ ತಕ್ಷಣ ತನ್ನ ಎಲ್ಲಾ ಮೀನು ಸ್ನೇಹಿತರಿಗೂ ಹೇಳ್ತು. ಇದನ್ನ ಕೇಳಿ ಭಯಪಟ್ಟ ಮೀನುಗಳು ತಮಗೆ ಸಹಾಯ ಮಾಡು ಅಂತ ಕೊಕ್ಕರೆನ ಕೇಳ್ಕೊಂಡ್ವು. ತನ್ನ ಉಪಾಯ ಫಲಿಸಿದ್ದಕ್ಕೆ ಕೊಕ್ಕರೆಗೆ ತುಂಬಾ ಸಂತೋಷ ಆಯ್ತು. ಆಯ್ತು ಆಯ್ತು, ನಿಮಗೆ ಸಹಾಯ ಮಾಡೋಕೆ ಇರೋ ಒಂದೇ ಒಂದು ದಾರಿ ಅಂದ್ರೆ ನಿಮ್ಮಲ್ಲಿ ಕೆಲವರನ್ನ ಪ್ರತಿ ದಿನಾನು ಹತ್ತಿರದಲ್ಲಿರೋ ಮತ್ತೊಂದು ಕೊಳಕ್ಕೆ ತೆಗೆದುಕೊಂಡು ಹೋಗಿ ಬಿಡ್ತೀನಿ, ಆಯ್ತಾ ಅಂತ ಕೊಕ್ಕರೆ ಹೇಳ್ತು. ಇದನ್ನ ಕೇಳಿದ ಮೀನುಗಳಿಗೆ ತುಂಬಾ ಸಂತೋಷ ಆಯ್ತು. ಇದೇ ತರ ಕೊಳದ ಬಳಿ ಬರ್ತಾ ಇದ್ದ ಕೊಕ್ಕರೆ ತನ್ನ ಕೊಕ್ಕಲ್ಲಿ ಒಂದಷ್ಟು ಮೀನುಗಳನ್ನ ಕಚ್ಕೊಂಡು ಹಾರಿ ಹೋಗ್ತಿತ್ತು. ಒಂದು ದಿನ ಏಡಿಯ ಸರಿದಿ ಬಂದಾಗ ಎಂದಿನಂತೆ ತನ್ನ ಕೊಕ್ಕಿನಲ್ಲಿ ಏಡಿನ ಸಿಕ್ಕಿಸ್ಕೊಂಡು ಕೊಕ್ಕರೆ ಹಾರಿ ಹೋಯ್ತು. ಸ್ವಲ್ಪ ದೂರ ಹಾರಿ ಬಂದ ಮೇಲೆ, ಅಯ್ಯ ಹೊಸ ಕೊಳ ಇನ್ನು ಎಷ್ಟು ದೂರ ಇದೆ ಅಂತ ಏಡಿ ಕೇಳ್ತು. ನಿಂಗೆ ಸಹಾಯ ಮಾಡೋಕೆ ನನ್ನನ್ನೇನು ಮೂರ್ಖ ಅನ್ಕೊಂಡ್ಯಾ ಅಂತ ಹೇಳಿ ಬಂಡೆಯ ಮೇಲೆ ಬಿದ್ದಿದ್ದ ಮೀನಿನ ಮೂಳೆಗಳನ್ನ ತೋರಿಸ್ತು. ನಿನ್ನ ಸ್ನೇಹಿತರ ಕತೆ ಏನಾಗಿದೆ ಅಂತ ಇಲ್ಲಿ ನೋಡು, ಈಗ ನಿನ್ನ ಸರದಿ. ಏಡಿಗೆ ತುಂಬಾ ಸಿಟ್ಟು ಬಂದು ಈ ಕೊಕ್ಕರಿಗೆ ಪಾಠ ಕಲಿಸಬೇಕು ಅಂತ ತೀರ್ಮಾನ ಮಾಡ್ತು. ತನ್ನ ಚೂಪಾದ ಕೈಗಳಿಂದ ಕೊಕ್ಕರೆಯ ಕತ್ತನ್ನು ಅದು ಚುಚ್ಚಿತು. ಅಸಹಾಯಕ ಕೊಕ್ಕರೆ ಹಾರೋಕೆ ಆಗದೆ ನೆಲದ ಮೇಲೆ ಬಿದ್ದು ಸತ್ತು ಹೋಯ್ತು. ಕೊಳಕ್ಕೆ ಹಿಂತಿರುಗಿದ ಏಡಿ ಕೊಕ್ಕರೆ ಹೇಗೆ ತಮಗೆಲ್ಲ ಮೋಸ ಮಾಡ್ತಾ ಇತ್ತು ಮತ್ತು ಅದನ್ನ ಹೇಗೆ ಕೊಂದೆ ಅನ್ನೋದನ್ನ ಉಳಿದ ಮೀನುಗಳಿಗೆ ಹೇಳ್ತು. ನಾವು ಏನನ್ನು ಬಿತ್ತುತ್ತೇವೋ ಅದೇ ಬೆಳೆ ನಮಗೆ ಸಿಗುತ್ತದೆ.